ಅಯ್ಯೋ ದೇವ್ರೆ ಅಂದ್ರೆ ಅಲ್ಲಿದ್ದು ಇವರೇನಾ ಏನ ಹಾಗಂದ್ರೆ ಅದು ಅಪ್ಪ ನನ್ನ ಹಾವನ್ನ ನೋಡಿದೀನಿ ಆ ಹಾವು ಅಂಕಲ್ ಕಚ್ಚದ ನೋಡಿದೀನಿ ಆದ್ರೆ ಅದು ಸಾಂಬಶಿವ ಅಂಕಲ್ ಅಂತ ನನಗೆ ಗೊತ್ತಿರಲಿಲ್ಲಪ್ಪ ಏಯ್ ನೀನ್ ಯಾಕೆ ಅಲ್ಲಿ ಹೋಗಿದ್ದೆ ಅದು ಅಪ್ಪ ನನ್ನ ಫ್ರೆಂಡ್ ಒಬ್ಬರನ್ನ ಡ್ರಾಪ್ ಮಾಡಿ ಬರುವಾಗ ಜಾಗ ಚೆನ್ನಾಗಿದೆ ನೋಡ್ಕೊಂಡು ಬರೋಣ ಅಂತ ಹೋದೆ ದೂರದಲ್ಲಿ ಒಂದು ಹಾವು ಒಬ್ಬ ಮನುಷ್ಯನ ಸುತ್ತಾಕೊಂಡಿರೋ ನೋಡಿದೆಪ್ಪ ಅದು ಸಾಮಾನ್ಯ ಹಾವು ಅಲ್ಲಪ್ಪ ಅದು ತುಂಬಾ ತುಂಬಾ ದೊಡ್ಡ ಹಾವು ಮನುಷ್ಯನಿಗಿಂತ ದೊಡ್ಡ ಹಾವು ಅದನ್ನ ಹಾವು ಅಂತ ಕರೆಯೋದಕ್ಕಿಂತ ಸರ್ಪ ಅಂತ ಕರೀಬಹುದು ಅದನ್ನ ನೋಡಿದ ತಕ್ಷಣ ನನ್ನ ಎದೆನೇ ಒಡೆದೋಯ್ತು ಹೌದಾ ನೋಡಕ್ಕೆ ಹೇಗಿತ್ತು ಹಾವು ನನ್ನ ಕನಸಲ್ಲಿ ಬಂದಿತ್ತು ಅಂತ ಹೇಳಿದನಲ್ಲಪ್ಪ ಅದೇ ತರ ಇತ್ತು ಅದೇ ಬಣ್ಣ ಅದೇ ರೀತಿ ಮೈಮೇಲೆಲ್ಲ ಪಟ್ಟೆಗಳು ಏನು ಹೇಳ್ತಾ ಇದ್ದೀಯಾ ಸೇಮ್ ಟು ಸೇಮ್ ಅಪ್ಪ ಸ್ವಲ್ಪನು ವ್ಯತ್ಯಾಸ ಇಲ್ಲ ಅದು ನೋಡಿ ತುಂಬಾ ಭಯ ಆಗಿ ಪ್ರಜ್ಞೆ ತಪ್ಪಿ ಬಿದ್ದೋದೆ ಆಮೇಲೆ ಯಾವಾಗಲೂ ಎಚ್ಚರ ಆಯ್ತು ಆಮೇಲೆ ನೋಡ್ತೀನಿ ಏನು ಇಲ್ಲ ಅಲ್ಲಿ ಭಯಕ್ಕೆ ಎದ್ನೋ ಬಿದ್ನೋ ಅಂತ ಓಡ್ ಬಂದ್ಬಿಟ್ಟೆ ಆಹಾ ನೀನು ನೋಡಿಲ್ಲ ತಾನೆ ನೋಡಿಲ್ಲ ಅನ್ಸುತ್ತೆ ಒಳ್ಳೆದಾಯ್ತು ನೋಡಿದ್ರು ಶುಲ್ ಈ ವಿಷಯ ನಮ್ಮಿಬ್ಬರಲ್ಲೇ ಇರಬೇಕು ಯಾವುದೇ ಕಾರಣಕ್ಕೂ ನಿಮ್ಮ ಅಮ್ಮನ ಗೊತ್ತಾಗಬಾರ್ದು ಆಮೇಲೆ ಯಜಮಾನರ ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಅವರು ಅಷ್ಟೇ ಗಾಬರಿ ಆಗಿಬಿಡ್ತಾರೆ ಹೀಗೆಲ್ಲ ಆಗೋಯ್ತಲ್ಲಪ್ಪ ನನ್ನ ಪ್ರಾಣ ಉಳಿಸಿ ಡಾಕ್ಟರ್ ಅವರು ನನಗೂ ಹಾವು ಕಚ್ಚಿತು ಅವ್ರಿಗೂ ಅದೇ ಆಗಿದೆ ಅಪ್ಪ ಹೇಗಿದ್ದಾರಪ್ಪ ಅವರು ಬದುಕೋದು ಕಷ್ಟನಾ ಚಚೆ ಹಾಗೇನಿಲ್ಲ ನಾನು ಯಜಮಾನರು ಯಾವುದೇ ವ್ಯವಹಾರಕ್ಕೆ ಆ ಕಡೆ ಹೋಗಿದ್ದೆ ಹಾವು ಕಚ್ಚಿ ಒದ್ದಾಡ್ತಾ ಇದ್ರು ಅಚಾನಕ್ ಆಗಿ ನೋಡಿ ಕರ್ಕೊಂಡೋಗಿ ಆಸ್ಪತ್ರೆ ಸೇರಿಸ್ತು ಟ್ರೀಟ್ಮೆಂಟ್ ನಡೀತಾ ಇದೆ ಸಾಯುವಂಥದ್ದೇನಿಲ್ಲ ಇನ್ನೇನು ಗಾಬರಿ ಆಗ್ತದೆ ಹೌದಾ ಹೋಗ್ಲಿ ಬಿಡು ಒಳ್ಳೇದಾಯ್ತು ಇಲ್ಲಾಂದಿದ್ರೆ ನಾನು ತುಂಬ ಸಂಕಟ ಪಟ್ಬಿಡ್ತಾ ಇದ್ದೆ ನಾನು ಅಲ್ಲೇ ಇದ್ದಪ್ಪ ನನ್ನ ಕೈಲಿ ಏನು ಮಾಡೋಕ್ಕಾಗಲಿಲ್ಲ ನಾನೇ ತುಂಬ ಭಯದಲ್ಲಿದ್ದೆ ಸದ್ಯ ಅವ್ರ ಪ್ರಾಣ ಉಳಿತಲ್ಲ ಅಷ್ಟು ಸಾಕು ಪಾಪ ಅವರಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಾ ಇತ್ತು ಅದೇ ಪುಣ್ಯ ಅವ್ರನ್ನ ಉಳಿಸಿದೆ ಅನ್ಸುತ್ತೆ ಹಲೋ ಹಲೋ ಮೇಡಮ್ ಹೇಗಿದ್ದೀರಿ ಚೆನ್ನಾಗಿದ್ದೀರಾ ಆರೋಗ್ಯ ಹೇಗಿದೆ ಮೇಡಮ್ ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ ಒಳ್ಳೊಳ್ಳೆ ಫುಡ್ ತಿನ್ನಿ ರೋಗ ನಿರೋಧಕ ಶಕ್ತಿ ಡೆವಲಪ್ ಆದರೆ ಚೆನ್ನಾಗಿರುತ್ತೆ ಲೇಹ ತಿನ್ನಿ ಆಮೇಲೆ ಕಷಾಯ ಕುಡಿರಿ ಕರೆದಿರೋ ಆಹಾರ ಮಾತ್ರ ಯಾವುದೇ ಕಾರಣಕ್ಕೂ ತಿನ್ನೋಕೆ ಹೋಗ್ಬಿಡಿ ಮತ್ತೆ ನಿಮಗೆ ವಿಷಯ ಹೇಳಲೇಬೇಕು ಹಲೋ ಮೇಡಮ್ ಕೇಳಿಸ್ಕೊತಿದ್ದೀರಾ ಇಷ್ಟು ಮಾಡಿ ಮೇಡಮ್ ನಿಮ್ಗೇನು ಆಗೋದಿಲ್ಲ ಚೆನ್ನಾಗಿರ್ತೀರಾ ಸರಿ ಸರಿ ಮಾಡ್ತೀನಿ ಇನ್ನೊಂದು ವಿಷಯ ಮೇಡಮ್ ನಿಮಗೆ ಒಬ್ರು ಡಾಕ್ಟರ್ ಬಗ್ಗೆ ಹೇಳಿದ್ನಲ್ಲ ಅದೇ ನೀವು ಹೋಗಿದ್ರಲ್ಲ ಮೇಡಮ್ ಹಾಸ್ಪಿಟ್ಲು ಹಾಂ ಹೌದು ಅವ್ರಿಗೆ ಹಾವು ಕಚ್ಚಿಬಿಟ್ಟಿದೆಯಂತೆ ಮಾತಾಡೋಕ್ಕೆ ಸಿಗ್ತಾ ಇಲ್ಲ ಓ ಹೌದಾ ಇರಲಿ ಬಿಡಿ ಆಮೇಲೆ ಅವತ್ತು ನೀರಿಮಲೆ ಬೆಟ್ಟದಲ್ಲಿ ನಾನು ಹಾವು ನೋಡಿದ್ದೆ ಆ ಹಾವು ಒಬ್ಬರನ್ನ ಹಿಡ್ಕೊಂಡಿತ್ತು ಅಂತೆಲ್ಲ ಹೇಳಿದ್ನಲ್ಲ ಮೇಡಮ್ ಆ ಹಾವು ಹಿಡ್ಕೊಂಡಿದ್ದು ಇವ್ರನ್ನೇ ಅಂತೆ ಇವ್ರಿಗೆ ಅಂತೆ ಹಾವು ಕಚ್ಚಿದ್ದು ಹೌದಾ ಹೋಗ್ಲಿ ಬಿಡಿ ಪಾಪ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಯ್ಯಯ್ಯೋ ಹಾಗೆಲ್ಲ ಹೇಳ್ಬಿಡಿ ಮೇಡಮ್ ಅವ್ರಿನ್ನೂ ಸತ್ತಿಲ್ಲ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಪಾಪ ನಮ್ಮ ಅಪ್ಪನೂ ಯಜಮಾನರು ಆ ಕಡೆ ಹೋಗುವಾಗ ಆಕಸ್ಮಿಕವಾಗಿ ಅವ್ರನ್ನ ನೋಡಿದ್ದಾರೆ ಆಮೇಲೆ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಪುಣ್ಯಕ್ಕೆ ಬದುಕೊಂಡಿದ್ದಾರೆ ಹೌದಾ ಒಳ್ಳೇದಾಯ್ತು ಎಲ್ಲಿದ್ದಾರೆ ಅಂತ ಹೇಳಿದ್ರಿ ಅವ್ರದೇ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾರೆ ಓ ಓಕೆ ಓಕೆ ನೋಡಿ ನಿಮ್ಮ ಕ್ಯಾನ್ಸರ್ ಬಗ್ಗೆ ನನಗೆ ಯಾವುದೇ ಡಾಕ್ಟರ್ ಗೊತ್ತಾದರೂ ಹೇಳ್ತೀನಿ ಮೇಡಮ್ ಹಾಂ ಆಯ್ತಾಯ್ತು ಓಕೆ ಥ್ಯಾಂಕ್ ಯು ಮೇಡಮ್ ಬಾಯ್ ಟೇಕ್ ಕೇರ್ ಹಾಂ ಬಾಯ್ ಶಿವಾನಿ ಏನಾಯ್ತು ನೀಲಿ ನಾವು ಅಂದ್ಕೊಂಡಿರೋದು ತಪ್ಪಾಗಿದೆ ನಾನು ಅವತ್ತು ಕಚ್ಚಿದ್ನಲ್ಲ ಆ ವ್ಯಕ್ತಿ ಇನ್ನೂ ಬದುಕಿದನಂತೆ ಹೌದಾ ಇದರಿಂದ ಒಳ್ಳೇದಾಯ್ತಲ್ವಾ ಶಿವಾನಿ ಹೌದಲ್ವಾ
नोड़ोदे यारू बंदे बरतार खंडित नागमणिनाबे तंदीर नमक सहाय आयतल हाँ हेगो अल केस सेरिया अंदमे नम केस इन सुलभान आयतु इनमे नहीं मेले वो कण्डिटी हाँ नड़ी हम सर एंत गति बंतु नीनगे नोड़क आता इवलु हेगिद्दोन हेगागोद्यो गेळिया नोड़ नीनीग बाय बिट्टु माताडो हागिल्ल अकस्मात नीन बाय बिट्टु माताडो हागागिद्रे आ दिग्विजय माडिरो केट्ट केलसद बग्गे हेळ्ता इद्दे नीनु अवनिगे नम्मन्न कंड्रे आगल्ल ಅವನಿಗೆ ಇದ್ದಿದ್ದನ್ನ ಇದ್ದಂಗೆ ಹೇಳೋರು ಅಂತಂದ್ರೆ ಅಲರ್ಜಿ ಒಂದು ವಿಷಯ ಹೇಳ್ತೀನಿ ಕೇಳಿಸ್ಕೋ ನಿನಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ನಾನು ಅವನನ್ನ ಜೀವ ಸಹಿತ ಉಳಿಸೋದಿಲ್ಲ ಅವನಿಗೆ ನಮ್ಮನ್ನ ಕಂಡ್ರೆ ಆಗಲ್ಲ ಅವನಂತರ ಧನಪಿಶಾಚಿ ಇದ್ದ ಹಾಗೆ ನಮಗೆ ಚಿಲ್ಲರೆ ಕಾಸ್ ಬಿಸಾಕಿ ನಮ್ಮ ಬಾಯಿ ಮುಚ್ಚಿಸ್ತಾನೆ ಈಗ ನೋಡು ನಿನಗೆ ಈ ಗತಿ ತಂದಿದಾನೆ ಇಲ್ಲ ಕಣ ಬಿಡಲ್ಲ ಅವನನ್ನ ನಿನಗೆ ಏನು ಮಾಡಿದನೋ ಅದರ ಡಬಲ್ ನಾನು ಅವನಿಗೆ ಮಾಡೇ ಮಾಡ್ತೀನಿ ಶಿವಾನಿಗೆ ಬಂದಿರೋ ಕ್ಯಾನ್ಸರ್ ಗುಣ ಆಗದ ಹೇಗೆ ಅದು ಕ್ಯೂರ್ ಆಗುತ್ತೋ ಇಲ್ವೋ ಅವಳು ನನ್ನ ಕಳ್ಕೊಳ್ಳೋದಿಕ್ಕಂತೂ ಸಾಧ್ಯನೇ ಇಲ್ಲ ಆದರೆ ಅವಳು ಸರಿಯಾಗೋದಕ್ಕೆ ಸರಿಯಾದ ದಾರಿ ಯಾವುದು ತರೆಯಲ್ಲ ಕೆಟ್ಟೋಗಿದೆ ನನಗೆ ಅದು ಆಳವಾದ ಬಾವಿಯಲ್ಲಿ ಬಿದ್ದಿರೋ ಹಾಗಿದೆ ಹಿಡಿದ ಮೇಲೆ ಎತ್ತಬೇಕಾ ಹೇಗೆ ಲೇ ಕೃಷುಲ್ ಆ ಚಿಕಿತ್ಸೆ ಮಾಡ್ರೆ ಹೇಳಿ ಲೇ ಯಾವುದೋ ಬಾವಿಯಲ್ಲಿ ಬಿದ್ದಿದ್ಯಾ ಅಂತ ನೀಟಾಗಿ ಗೊತ್ತಾಗ್ತಾ ಇದೆ ಏನ್ ಮ್ಯಾಟರ್ ಕರೆಕ್ಟ್ ಬಾವಿನೇ ತುಂಬಾ ಆಳವಾದ ಬಾವಿ ಹೊರಗೆ ಹೇಗೆ ಬರೋದು ಅಂತ ಗೊತ್ತಾಗ್ತಾ ಇಲ್ಲ ಚಿಕಿತ್ಸೆ ಮಾಡ್ರೆ ಹಗ್ಗ ಬಿಟ್ರು ಮೇಲಕ್ಕೆ ಬರೋ ದಾರಿನೇ ಸಿಗ್ತಾ ಇಲ್ಲ ಎಲ್ಲೋ ಸಣ್ಣ ಬೆಳಕು ಕಾಣಿಸ್ತಾ ಇದೆ ಮೇಲ್ ಬರೋ ಗೊತ್ತಾಗ್ತಾ ಇಲ್ಲ ಚಿಕೇಶ್ ಮಾಡ್ರ ನನಗೆ ಹಲೋ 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 ರಿಲ್ಯಾಕ್ಸ್ ರಿಲ್ಯಾಕ್ಸ್ ಏನಾಯ್ತು ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಲ್ವೋ ಯಾವಾಗಲೂ ವಟವಟ ಅಂತ ಮಾತಾಡ್ತಿರೋನು ಹೀಗೆಲ್ಲ ಆದ್ರೆ ಹೇಗೋ ಚಿಕೇಶ್ ಮಾಡ್ರೆ ಈಗಿನ ಕಾಲದಲ್ಲಿ ಯಾವುದೇ ಕಾಯಿಲೆ ಬಂದ್ರೂ ವಾಸಿ ಆಗತ್ತಲ್ವಾ ಟೆಕ್ನಾಲಜಿ ಡೆವಲಪ್ಮೆಂಟ್ ಮೆಡಿಕಲ್ ಸೈನ್ಸ್ ಎಲ್ಲ ಚೆನ್ನಾಗಿದೆ ಅಲ್ವಾ ಚಿಕೇಶ್ ಮಾಡ್ರೆ ಅದರ ಬಗ್ಗೆ ನಾನು ಅಷ್ಟು ಸರಿಯಾಗಿ ಓದ್ಕೊಂಡಿಲ್ಲ ಯಾಕೆ ಓದ್ರಿ ಶೂಲ್ ಏನಾಯ್ತು ಆಗ್ಲೇ ಬಾವಿ ಅಂದೆ ಈಗ ಟೆಕ್ನಾಲಜಿ ಅಂತ ಇದ್ಯಾ ಏನು ನಿನ್ನ ಕಥೆ ಏನಿಲ್ಲ ಅದು ಹೀಗೆ ಶೂಲ್ ನಿಮಗೆ ಏನಾದರೂ ಆಯ್ತಾ ಇಲ್ಲ ನಿಮಗೆ ಗೊತ್ತಿರೋರ್ಗೆ ಏನಾದರೂ ತೊಂದರೆ ಇಲ್ಲಿದಾರ It's okay. Tell me. ಹೇಳೋ ಪರವಾಗಿಲ್ಲ ಅದು ಹೆಣ್ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಏನಾದರೂ ಆಗೋದ್ರೆ ತೊಂದರೆ ಆಗತ್ತಲ್ವ ಚಿಕೇಶ್ ಮಾಡ್ರೆ ಯಾವ ಹೆಣ್ಮಗಳು ಏನಾಯ್ತಪ್ಪ ಏನ್ ವಿಷಯ ಅದು ಅಮ್ಮೋರೆ ನನಗೆ ಗೊತ್ತಿರೋ ಒಂದು ಫ್ಯಾಮಿಲಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ಸ್ವಲ್ಪ ಸೀರಿಯಸ್ ಆಗೇ ಇದೆ ಸಾವು ಬದುಕಿನ ಪ್ರಶ್ನೆ ಅವರು ಬದುಕಲೂಬಹುದು ಅವ್ರಿಗೇನಾದರೂ ಆಗೋದ್ರೆ ಅಂತ ನನಗೆ ತುಂಬ ಭಯ ಆಗ್ತಾ ಇದೆ ನೋಡು ತ್ರಿಶೂಲ್ ಇವಾಗ ಮೆಡಿಕಲ್ ಸೈನ್ಸಸ್ ಟೆಕ್ನಾಲಜಿ ತುಂಬಾ ಅಡ್ವಾನ್ಸ್ ಆಗಿರೋದಂತೂ ನಿಜ ಬಟ್ ಪೇಷಂಟ್ ಗೆ ಯಾವ ಕಾಯಿಲೆ ಇದೆ ಅವರು ಯಾವ ಸ್ಟೇಟ್ ಅಲ್ಲಿ ಇದ್ದಾರೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಅವರು ಬದುಕ್ತಾರೋ ಇಲ್ವೋ ಅನ್ನೋದು ಡೆಫಿನೆಟ್ಲಿ ತಿಳ್ಕೋಬಹುದು ತುಂಬಾ ಡಾಕ್ಟರ್ ಗಳು ಇದ್ದಾರೆ ತುಂಬಾ ಸ್ಪೆಷಲಿಸ್ಟ್ ಇದ್ದಾರೆ ಬೇರೆ ಹಾಸ್ಪಿಟಲ್ ಗೆ ಹೋಗಿ ಸೆಕೆಂಡ್ ಒಪಿನಿಯನ್ ತಗೊಂಡ್ರೆ ಡೆಫಿನೆಟ್ಲಿ ಗೊತ್ತಾಗುತ್ತೆ ಕರೆಕ್ಟ್ ಚಿಕೇಶ್ ಮಾಡ್ರೆ ನಾನು ಅವ್ರಿಗೂ ಇದೇ ಹೇಳ್ತೀನಿ ಮಾಡೋದಕ್ಕೆ ಸಂಕೋಚ ಏನ್ ಮಾಡ್ಕೋಬೇಡ ತ್ರಿಶೂಲ್ ದುಡ್ಡೇನಾದ್ರೂ ಬೇಕಿತ್ತ ಅಯ್ಯೋ ಅದೆಲ್ಲ ಏನು ಬೇಡ ಚಿಕೇಶ್ ಮಾಡ್ರೆ ಅವ್ರಿಗೆ ಅದೆಲ್ಲ ಚೆನ್ನಾಗೇ ಇದೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಅಷ್ಟೇ ಶೋರ್ ನೋಡಪ್ಪ
ನೀನ್ ಯಾರ ಬಗ್ಗೆ ಮಾತಾಡ್ತಾ ಇದೀಯ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಒಂದು ವಿಷಯ ಇದೆ ಕೇಳು. ಆ ವ್ಯಕ್ತಿಗೆ ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂದ್ರೆ ಇನ್ನೊಂದು ದಾರಿ ಇದೆ. ಏನು ಮೂರೆ ಅದು? ಅವರ ಆಸೆಗಳನ್ನು ಪೂರೈಸೋದು, ಅವರನ್ನ ಖುಷಿಯಾಗಿ ಇರೋ ತರ ನೋಡ್ಕೊಳ್ಳೋದು, ದೇವಸ್ಥಾನ ಕರ್ಕೊಂಡು ಹೋಗೋದು, ತೀರ್ಥಯಾತ್ರೆ ಮಾಡಿಸೋದು, ಇವು ಕೂಡ ಸಮಾಧಾನ ಕೊಡುತ್ತೆ. ಇದೇ ಅರ್ಧ ಪವಾಡ ಮಾಡಿಸುತ್ತೆ. ಈ ತರ ಮಾಡೋದ್ರಿಂದ ಕಾಯಿಲೆ ಗುಣಪಟ್ಟವರು ಇದ್ದಾರೆ. ಎಕ್ಸಾಕ್ಟ್ಲಿ ಮ್ಯಾಮ್, ತುಂಬಾ ಕರೆಕ್ಟ್ ಆಗಿ ಹೇಳಿದೆ ಮ್ಯಾಮ್. ಈ ನಡುವೆ ಸೈಕಾಲಜಿ ಅನ್ನೋ ಹೆಸರಲ್ಲಿ ಇದನ್ನ ಹೇಳ್ತಾರೆ. ಅದನ್ನ ನೀವು ಓದ್ದೇನೆ ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಅಂದ್ರೆ ಪೇಷಂಟ್ ನಾವು ಹೇಗೆ ನೋಡ್ಕೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಾರೆ. ಅವ್ರಿಗೆ ಯಾವುದೇ ಸ್ಟ್ರೆಸ್ ಆಗದೆ ಇರೋ ಹಾಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ನೋಡ್ಕೋಬೇಕು. ಆ ಥರ ಮಾಡೋದ್ರಿಂದ ಮಿರಕಲ್ಸೇ ಆಗುತ್ತೆ ಅಂತಾರೋ. ಸೊ ಡೋಂಟ್ ವರಿ, ಓಕೆ? ಥ್ಯಾಂಕ್ಸ್ ಸಕೇಶ್ ಮಾಡ್ರೆ. ಥ್ಯಾಂಕ್ಸ್ ಅಮ್ಮೋರೆ. ಯಾಕಪ್ಪ ಥ್ಯಾಂಕ್ಸ್? ಏನೋ ಗೊತ್ತಿರೋದನ್ನ ಹೇಳಿದೆ. ಇದೊಂದು ಸಣ್ಣ ವಿಷಯ ಅಲ್ವಾ? ನನಗಿದು ತುಂಬ ದೊಡ್ಡ ವಿಷಯ, ತುಂಬ ದೊಡ್ಡ ವಿಷಯ. ಆದಿಶೇಷಾಯ ವಿದ್ಮಹೆ ಸರ್ಪಶ್ರೇಷ್ಠಾಯ ಧೀಮಹೆ ತನ್ನೋ ನಾಗ ಪ್ರಚೋದಯಾತ್. ಯಜಮಾನ್ರೆ, ನಾಗಮಣಿ ಮೊದಲು ಯಾವ ಜಾಗದಲ್ಲಿತ್ತೋ ಅದೇ ಜಾಗದಲ್ಲಿ ಇಟ್ಟಿದ್ವಿ. ಮುಂದೆ ಏನು ತೊಂದರೆ ಆಗೋದಿಲ್ಲ ಅಲ್ವಾ? ಯಾವ ತೊಂದರೆನೂ ಆಗಲ್ಲ ನಂದೀಶ. ನಾಗಮಣಿ ರಕ್ಷಣೆಗೋಸ್ಕರ ನಾವು ಈ ಕಾರ್ಯ ಮಾಡಿದ್ವಿ. ಹಾಗಾಗಿ ನಮ್ಮ ಉದ್ದೇಶದಲ್ಲಿ ಯಾವ ತಪ್ಪು ಇಲ್ಲ, ಏನು ತೊಂದರೆನೂ ಇಲ್ಲ. ಅಷ್ಟಾದ ಸಂತೋಷ ಯಜಮಾನ್ರೆ. ಈಗ ನಾವು ಇದ್ರ ಬಗ್ಗೆ ಯಾರ ಹತ್ರ ಏನು ಹೇಳೋದು ಬೇಡ, ಸುಮ್ಮನಿದ್ಬಿಡೋಣ. ಆದರೆ ಈ ವಿಚಿತ್ರ ನಂಬೋದಕ್ಕೆ ಆಗ್ತಾ ಇಲ್ಲ. ಮೊನ್ನೆ ಸಾಂಬಶಿ ಅವ್ರಿಗೆ ಹಾವು ಕಚ್ಚಿತ್ತಲ್ಲ, ಅವತ್ತು ನಮ್ಮ ತ್ರಿಶೂಲನು ಅಲ್ಲೇ ಇದ್ದಂತೆ. ಅವ್ರಿಗೆ ಹಾವು ಕಚ್ಚಿದ್ರು ನೋಡಿದಂತೆ. ಏನು ಹೇಳ್ತಾ ಇದೆಯಾ ನಂದೀಶ? ಹೌದು ಯಜಮಾನ್ರೆ, ತ್ರಿಶೂಲ್ ಯಾವುದೋ ಕೆಲಸಕ್ಕೆ ಅದೇ ದಾರಿಲಿ ಹೋಗಿದ್ದಂತೆ. ಬರಬೇಕಾದ್ರೆ ನೋಡಿದಂತೆ. ಅವನೇನಾದರೂ ಅಕಸ್ಮಾತ್ ನಮ್ಮನ್ನು ಅಲ್ಲಿ ನೋಡಿದ್ದಿದ್ರೆ ಏನಾಗಿರೋದು? ನೆನೆಸ್ಕೊಂಡ್ರೆ ಗಾಬರಿ ಆಗುತ್ತೆ ಯಜಮಾನ್ರೆ. ಇಂಥ ಗಂಭೀರವಾದ ವಿಷಯನ ಯಾಕೆ ಹೇಳಿಲ್ಲ ನನಗೆ? ಯಾಕೆ ಮುಚ್ಚಿಟ್ಟಿದ್ದೆ? ಇಲ್ಲ ಯಜಮಾನ್ರೆ, ಅವ್ನು ನೆನ್ನೆ ರಾತ್ರಿ ತಾನೇ ಹೇಳ್ದ. ಅದಕ್ಕೆ ವಿಷಯ ಹೀಗೆ ಹೇಳ್ತಾ ಇದ್ದೀನಿ. ಆ ವಿಷಯ ಕೇಳಿ ನನಗೆ ತುಂಬ ಭಯ ಆಯಿತು. ಏನು ಗೊತ್ತಾ ಯಜಮಾನ್ರೆ, ಅವ್ನು ಕನಸಲ್ಲಿ ಬಂದಿತ್ತಲ್ಲ ಹಾವು, ಅದೇ ಥರ ಹಾವಂತೆ. ಸಾಂಬಶಿವನ್ ಹಿಡ್ಕೊಂಡಿದ್ದು ಅದೇ ಹಾವು, ಅದೇ ಬಣ್ಣ, ಆದರೆ ಮನುಷ್ಯನಿಗಿಂತ ಎತ್ತರವಾಗಿತ್ತಂತೆ. ತುಂಬ ಭಯಂಕರವಾಗಿತ್ತಂತೆ ಯಜಮಾನ್ರೆ. ಇಂಥ ವಿಷಯನ ಇಷ್ಟು ತಡ ಮಾಡಿ ಹೇಳ್ತಾ ಇದೆಯಾ? ಮಧ್ಯ ರಾತ್ರಿ ಎಬ್ಬಿಸ್ಬಿಟ್ಟು ಹೇಳಬೇಕಾಗಿತ್ತು. ಛೇ, ನಡಿ, ನಿನ್ನ ತಡ ಮಾಡೋದು ಬೇಡ, ಹುಡುಗಳು ಮೀಟ್ ಮಾಡೋಣ ಯಜಮಾನ್ರೆ. ನಾವೇನು ಅನ್ಯಾಯ ಮಾಡಿದ್ವಿ? ನಿನಗೆ ಯಾಕೋ ಈ ಗತಿ ತಂದ? ಏನೇನೋ ಸುಳ್ಳು ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಅವನು ಮಾಡಿರೋ ಸಂಚು ನಮಗೆ ಗೊತ್ತಾಗಬಾರ್ದು ಅಂತ ಹಾವಿನ ಕತೆ ಕಟ್ತಾ ಇದ್ದಾನೆ. ಏನು ಮಾಡೋದು? ಸತ್ಯ ಹೇಳೋದಕ್ಕೆ ನೀನು ಕಣ್ಣು ಬಿಡ್ತಾ ಇಲ್ಲ. ಇಲ್ಲ ಅಂದಿದ್ರೆ ಎಲ್ಲ ವಿಷಯ ನೀನು ನನಗೆ ಹೇಳ್ತಾ ಇದ್ದೆ. ಆದ್ರೂ ಒಂದು ಮಾತಂತೂ ಹೇಳ್ತೀನಿ ಸಾಂಬಶಿವ, ಇವತ್ತಲ್ಲ ನಾಳೆ ಸತ್ಯ ಏನು ಅಂತ ಗೊತ್ತಾಗೇ ಗೊತ್ತಾಗುತ್ತೆ. ಆವತ್ತು ಇದೆ ಅವನಿಗೆ ಮಾರಿ ಹಬ್ಬ. ಏನು ಏನು ವಿಶ್ವದಲ್ಲಿ ಸ್ವಪ್ನದಲ್ಲಿ ಹಾವು ಸಾಂಬಶಿವನಿಗೆ ಕಚ್ಚಿದ ಹಾವು ಒಂದೇ ತರದ್ದಾಗಿತ್ತ? ಹೌದು ಗುರುಗಳೇ, ವಿಷಯ ಗೊತ್ತಾದ ತಕ್ಷಣ ನಾವಿಲ್ಲಿಗೆ ಓಡ್ ಬಂದ್ವಿ. ವಾಸ್ತವದ ಘಟನೆಗಳು ಸ್ವಪ್ನದೊಳಕ್ಕೆ ಬರಲು ಪ್ರಾರಂಭಿಸುವುದು ಎಚ್ಚರಿಕೆ ಗಂಟೆಯಷ್ಟೇ. ನೀವೆಲ್ಲ ಜೊತೆಯಾಗಿ ನಾಗಮಣಿ ತರಲು ಹೋದವರು
ಹೀಗಾಗಿ ನಿಮ್ಮ ಮನಸ್ಸಿನ ಸುಪ್ತ ನಾಳದೊಳಗಿನ ನೆನಪುಗಳು ನಿಮ್ಮ ಮುಂದಿನ ತಲೆಮಾರಿಗೂ ದಾಟಿರಬಹುದು. ನಂದೀಶ, ನಿನ್ನ ಮಗನಿಗೆ ಯಾವುದೇ ಅಪಾಯವಾಗಿಲ್ಲ ತಾನೆ? ಇಲ್ಲ ಗುರುಗಳೇ, ಭಯದಲ್ಲಿ ಮೂರ್ಛೆ ಹೋಗ್ಬಿಟ್ಟಿದ್ದ, ಎಚ್ಚರ ಆದ್ಮೇಲೆ ಮನೆಗೆ ವಾಪಸ್ ಬಂದ. ಆ ಕ್ಷಣಕ್ಕೆ ಆತ ಅಲ್ಲಿದ್ದದ್ದು ಕಾಕ ತಾಳಿಯವೇ ಆಗಿರಬಹುದು. ಘಟನೆ ಒಂದಕ್ಕೆ ಅಗತ್ಯಕ್ಕಿಂತ ಹೆಚ್ಚಿನ ಬಣ್ಣ ಹಚ್ಚುವುದು ಬೇಡ. ಈಗ ನೀವು ತುರ್ತಾಗಿ ಮಾಡಬೇಕಾಗಿರುವ ಕೆಲಸ ಬೇರೆಯದೇ ಇದೆ. ಅದೇನು ಹೇಳಿ ಗುರುಗಳೇ? ನೀವುಗಳು ಕೂಡ ಎಲ್ಲಿಯೂ ಓಡಾಡಬಾರದು. ನಿಮ್ಮ ಸ್ನೇಹಿತರು ತಾಳ್ಮೆ ಕಳೆದುಕೊಳ್ಳಬಾರದು. ಅವರು ಎಚ್ಚರದಿಂದಿರಬೇಕು. ಆ ಸಾಂಬ ಶಿವ ಎಲ್ಲಿದ್ದಾನೆ? ಅವಂದೇ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾಳೆ. ನೀವುಗಳು ಅವನನ್ನು ನೋಡುವುದಕ್ಕಾಗಲಿ ಮಾತನಾಡುವುದಕ್ಕಾಗಲಿ ಹೋಗಬೇಕು. ಅವನು ಬದುಕಿದ್ದಾನೆ ಎನ್ನುವ ಸತ್ಯ ಜಗತ್ತಿಗೆ ತಿಳಿಯದಿದ್ದರೆ ಇನ್ನೂ ಉತ್ತಮ. ಯಾಕೆ ಗುರುಗಳೇ? ನಾಗವೊಂದರ ಸೇಡಿನ ಬಲೆಯಿಂದ ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಆದರೂ ಸಾಂಬ ಶಿವ ಜೀವಂತವಾಗಿದ್ದಾನೆ ಎಂದರೆ ಅವನು ಸಾಯಬಾರದು ಅನ್ನೋದೇ ಆ ನಾಗದ ಉದ್ದೇಶ ಆಗಿತ್ತಾ? ಸರಿಯಾಗಿ ಹೇಳಿ. ಆತ ಹಿಂದೆ ಯಾರಿರಬಹುದು? ನಾಗಮಣಿಯನ್ನು ಕೊಂಡೊಯ್ದವರು ಯಾರು ಎಂಬುದನ್ನು ತಿಳಿಯುವ ಹುನ್ನಾರ ಇದ್ದರೂ ಇರಬಹುದು. ನಾಗಜನಾಂಗ ಬಹಳ ಚತುರ. ನಾಗನಡೆಯನ್ನು ಅರಿಯಲು ನನ್ನಂತಹ ಪಳಗಿದ ಮಾಂತ್ರಿಕನಿಗೆ ಮಾತ್ರ ಸಾಧ್ಯ. ಗುರುಗಳೇ, ಆ ಘಟನೆ ನಡೆದಾಗ ಆ ನಾಗಗಳು ಅಡುಕೊಂಡು ನಮ್ಮನ್ನು ನೋಡ್ಬಿಟ್ಟಿದ್ರೆ? ಇಲ್ಲ, ನಾನು ಮಂತ್ರಾಸ್ತ್ರ ಪ್ರಯೋಗ ಮಾಡಿದ್ದು ಅದೇ ಉದ್ದೇಶಕ್ಕಾಗಿ. ಯಾವುದೇ ನಾಗವಾದರೂ ಅಂದು ನಮ್ಮ ನೋಡಿರಲು ಸಾಧ್ಯವೇ ಇಲ್ಲ. ನನ್ನ ಅಸ್ತ್ರದಿಂದ ಭಯಗ್ರಸ್ತವಾದ ನಾಗಗಳು ದೂರ ಪಲಾಯನ ಮಾಡಿರುತ್ತವೆ. ಅಂದು ನನ್ನ ಮಂತ್ರ ಬಲ ನಿಮ್ಮನ್ನು ಸುರಕ್ಷಿತವಾಗಿರಿಸಿದೆ. ಈಗ ನೀವೇನಾದರೂ ಸಾಂಬಶಿವನನ್ನು ನೋಡಲು ಹೋದರೆ ನಾಗಗಳು ನಿಮ್ಮನ್ನು ಹಿಂಬಾಲಿಸಿ ಸತ್ಯವನ್ನು ಅರಿಯುವ ಅಪಾಯವಿದೆ. ಹಾಗಾಗಿ ಎಚ್ಚರದಲ್ಲಿರು. ನಿನ್ನ ಸ್ನೇಹಿತರಿಗೂ ಎಚ್ಚರಿಸು. ಸರಿ ಗುರುಗಳೇ, ನಾವೇನು ಬರ್ತೀವಿ. ವಿಜಯ್.